ಡಿಯರ್ ಫ್ರೆಂಡ್ಸ್, ವೆಲ್ಕಮ್ ಟು ನೋ ಮೋರ್ ಇಂಗ್ಲೀಷ್. ನಾವು ದಿನನಿತ್ಯದಲ್ಲಿ ಮಾತಾಡ್ತಾ ಬರಿತಾ ಇರುವಾಗ ಎಷ್ಟೋ ಪದಗಳನ್ನು ತಪ್ಪು ಬಳಸ್ತಾನೆ ಇರ್ತೀವಿ. ಬಟ್ ಭಾಳ ಸಂದರ್ಭಗಳಲ್ಲಿ ಇದರ ಸರಿಯಾದ ಯಾವುದು ತಪ್ಪಾಗಿದ್ದು ಯಾವುದು ಅಂತ ನಮಗೆ ಗೊತ್ತಾಗೋದೇ ಇಲ್ಲ. ಭಾಳ ಜನ ಬಳಸ್ತಾ ಇರುವ ಕಾರಣಕ್ಕೆ ಅದೇ ಸರಿ ಅಂಥೇಳಿ ನಾವು ಕೂಡ ಬಳಸಲಿಕ್ಕೆ ಶುರು ಮಾಡ್ಕೊಂಡು ಬಿಟ್ಟಿರ್ತೀವಿ. ಅಂಥ ಪದಗಳಲ್ಲಿ ಎನಿವೇಸ್ ಅನ್ನೋದು ಕೂಡ ಒಂದು. ಎನಿವೇಸ್ ಅಂದರೆ ಹೇಗಾದರೂ ಸರಿ ಅನ್ನುವ ಅರ್ಥದಲ್ಲಿ ಬಳಸ್ತಕ್ಕಂಥ ಒಂದು ಪದ. ಇಲ್ಲಿ ನಾವು ಎನಿವೇಸ್ ಅಂತ ಬಳಸುವ ಪದ ತಪ್ಪು. ಇಟ್ ಶುಡ್ ಬಿ ಓನ್ಲಿ ಎನಿವೇ. ಎನಿವೇಸ್ ಅನ್ನುವ ಪದವೇ ಇಲ್ಲ. ಏನು, ಎನಿವೇ ಐ ವಿಲ್ ಹೆಲ್ಪ್ ಯು ಅಂತ ಮಾತ್ರ ಹೇಳಬೇಕೇ ಹೊರತು ಓಕೆ ಯು ಹ್ಯಾವ್ ಡನ್ ಲಾಟ್ ಆಫ್ ರಾಂಗ್ ಥಿಂಗ್ಸ್ ಟು ಮೀ, ಎನಿವೇಸ್ ಐ ವಿಲ್ ಟೇಕ್ ಕೇರ್ ಆಫ್ ಯು, ಇದು ತಪ್ಪು. ಯು ಹ್ಯಾವ್ ಡನ್ ಲಾಟ್ ಆಫ್ ರಾಂಗ್ ಥಿಂಗ್ಸ್ ಟು ಮೀ, ಎನಿವೇ ಐ ವಿಲ್ ಟೇಕ್ ಕೇರ್ ಆಫ್ ಯು ಇಸ್ ಕರೆಕ್ಟ್. ಎನಿವೇ ಅನ್ನೋದು ಸರಿ, ಎನಿವೇಸ್ ಅನ್ನುವ ಪದ ಇಲ್ಲ, ಅದು ತಪ್ಪು ಬಳಕೆ. ಎನಿವೇಸ್ ವಿ ವಿಲ್ ಸಿ ಇಟ್ ಟುಮಾರೋ ಅಂತೆಲ್ಲ ಹೇಳ್ಕೊಂಡು ವಿ ವೈಂಡ್ ಅಪ್ ದ ವರ್ಕ್, ಅವತ್ತಿನ ದಿನವನ್ನು ಕೆಲಸವನ್ನು ಮುಗಿಸಿ ಹೋಗ್ತಾ ಇರ್ತೀವಿ. ಎನಿವೇಸ್ ಅನ್ನೋದು ತಪ್ಪು. ಇಟ್ ಶುಡ್ ಬಿ ಓನ್ಲಿ ಎನಿವೇ. ಇನ್ನೂ ಕೆಲವರು ಇನ್ನೂ ಮುಂದೆ ಹೋಗಿ ಎನಿ ವಿಚ್ ವೇ ಅಂತ ಹೇಳ್ತಾ ಇರ್ತಾರೆ, ಅದು ಕೂಡ ತಪ್ಪು. ಎನಿವೇಸ್ ಎನಿ ವಿಚ್ ವೇ ಅನ್ನೋದು ಕೂಡ ತಪ್ಪು. ವಿ ಶುಡ್ ಓನ್ಲಿ ಸೇ ಎನಿವೇ ಅಷ್ಟೇ. ಎನಿವೇಸು ಇಲ್ಲ, ಎನಿ ವಿಚ್ ವೇನೂ ಇಲ್ಲ. ಅದೇ ರೀತಿ ಇನ್ನೊಂದು ಪದವನ್ನು ತಪ್ಪು ಬಳಸ್ತಾ ಇರ್ತೀವಿ, ನೀಡ್ ನಾಟ್ ಟು ಅಂತೇಳಿ. ಯು ನೀಡ್ ನಾಟ್ ಟು ಡೂ ದಿಸ್, ಯು ನೀಡ್ ನಾಟ್ ಟು ಇಂಟರ್ಫಿಯರ್ ಇನ್ ಮೈ ವರ್ಕ್, ಇದು ಕೂಡ ತಪ್ಪು. ಇಲ್ಲಿ ನೀಡ್ ನಾಟ್ ಅನ್ನುವ ಪದವನ್ನು ಅಷ್ಟೇ ಬಳಸಬೇಕೇ ಹೊರತು ಟು ಅನ್ನೋದು ಇಲ್ಲಿ ಎಕ್ಸ್ಟ್ರಾ ವರ್ಡ್. ಪ್ರಿಪೋಸಿಷನ್ ಟು ಈಸ್ ನಾಟ್ ರಿಕ್ವೈರ್ಡ್ ಹಿಯರ್. ಯು ನೀಡ್ ನಾಟ್ ಡೂ ದಿಸ್, ಯು ನೀಡ್ ನಾಟ್ ಇನ್ಸಲ್ಟ್ ಮೀ, ಯು ನೀಡ್ ನಾಟ್ ವಾರ್ನ್ ಮೀ, ಯು ನೀಡ್ ನಾಟ್ ಇಂಟರಪ್ಟ್ ಮೀ, ಐ ಆಮ್ ಪ್ರಿಪೇರಿಂಗ್ ಫಾರ್ ಮೈ ಎಕ್ಸಾಮ್ಸ್. ಯು ನೀಡ್ ನಾಟ್ ಅಷ್ಟೇ ಹೇಳಬೇಕು. ಯು ನೀಡ್ ನಾಟ್ ಟು ಇಂಟರಪ್ಟ್ ಮೀ, ಯು ನೀಡ್ ನಾಟ್ ಟು ಡೂ ದಿಸ್, ಈ ಥರದ ವಾಕ್ಯಗಳನ್ನು ಬಳಸಬಾರ್ದು. ರಿಮೆಂಬರ್, ನೀಡ್ ನಾಟ್ ಟು ಅನ್ನೋದು ತಪ್ಪು, ನೀಡ್ ನಾಟ್ ಅನ್ನೋದು ಅಷ್ಟೇ ಸರಿ. ಸೊ ಯು ಶುಡ್ ಸೇ ಯು ನೀಡ್ ನಾಟ್ ಯೂಸ್ ನೀಡ್ ನಾಟ್ ಟು, ಬಿಕಾಸ್ ನೀಡ್ ನಾಟ್ ಇಸ್ ದ ರೈಟ್ ಫಾರ್ಮ್ ಆಫ್ ಯೂಸೇಜ್. ಅದೇ ರೀತಿ ಎನಿವೇ ಅನ್ನೋದು ಸರಿಯಾದ ಫಾರ್ಮ್, ಎನಿವೇಸ್ ಅಥವಾ ಎನಿ ವಿಚ್ ವೇಸ್ ಅನ್ನೋದು ಸರಿಯಾದ ಬಳಕೆ ಅಲ್ಲ. ಈ ರೀತಿ ಸಾಕಷ್ಟು ನಾವು ಮತ್ತೆ ಮತ್ತೆ ದಿನನಿತ್ಯದಲ್ಲಿ ಬಳಸುವಂಥ ಪದಗಳನ್ನು, ಅವುಗಳನ್ನು ಏನೇನು ತಪ್ಪು ಬಳಸ್ತಿದ್ದೀವಿ ಅಂತ ಹೆಚ್ಚು ತಿಳ್ಕೊಂಡು ಅವುಗಳನ್ನು ರೆಕ್ಟಿಫೈ ಮಾಡ್ಕೊಳ್ತಾ ಹೋಗೋಣ. ನೋ ಮೋರ್ ಇಂಗ್ಲೀಷ್.